Let us acknowledge each woman for what she is. The beauty of woman is not confined to her clothes or looks. It lies in the care she shows, work she does, love she spreads. She brings joy to others just by being herself. A happy World Women's Day. Let us move to the woman world. Hi everyone, this is Navita and I am a yoga instructor. I am Jayalakshmi, homemaker from Kandikere. Namaskara, nan hesaru Jyotishwari anta. Prastuta nanu Purasabhe Chiknayaknadi Purasabheli parisara abhivruddhi nan kelasa maadta idini. Hi, I am Nadesh, a translator from France. Nan hesaru Jyoti, nan Chiknayaknadi talukina hindurada vargagala kalyana ilakeya. Namaste, I am Aruna. I am a yoga practitioner, an aeronautical engineer, a nature lover, and most proudly, a woman. Hi, I am Dr. Nimisha Venkatesh. I am Dr. Nimisha Venkatesh. Hi, I am Shruti, working woman in Bangalore. Namaskara, Nan hesaru Suman Priya Mendonca. Nan hesaru Kani, now Bangalore. I am Pratibha. I am working as a teacher in government higher primary school. I am Mahalakshmi. I am from Mysore. Hello everyone. Rati here from Bangalore. I am an architect. Hi. Ennode peru Anu. Nan hesaru Kavi Rinda. Vadivara traffic police station ki work maartta iradu. I am Chaitra N. S. Murthy, Assistant Professor, Department of English, Surana College, Southern Campus, Bangalore. My name is Nalyan Brahma. I am a professional company agent. My name is Patmavati. I am a professional company agent. Namaste. This is Rika Harish. She is strong yet compassionate. She is determined yet flexible. She will die to protect her loved ones. She juggles many roles in her lives. The epitome of patience and giving a fierce competition to all the men in all genres of life. Yes, she is a woman. Amma avaranu avara swanta nirdharagalanu gauravisiddaru. Nanu ondu dinada mahile alla. Nanna kushige bere yaru neereyabekilla embudannu arithiddaru. Navu yake ondu dinada mahile aagbeku? Anyways, happy Women's Day indu mattu mumbaruva 364 dinagaligu. What I have observed in our society is work is gender based. Example, all household work, cooking, cleaning, taking care of a child, it has to be done by women. ಈ ಮಹಿಳೆ ಅನ್ನಿಸ್ಕೊಳ್ಳೋದಕ್ಕೆ ಕಾರಣ ಆಗಿರೋದೇ ಸ್ತ್ರೀ ತತ್ವ. ಈ ಸ್ತ್ರೀ ತತ್ವ ಏನಿದೆ ಅದನ್ನ ನಾವು ಜಾಗೃತಿ ಮಾಡ್ಕೊಂಡ್ವಿ ಅಂತಂದಾದ್ರೆ ಈ ಒಂದು ಮಹಿಳಾ ದಿನಾಚರಣೆಗೆ ಸರಿಯಾದ ಅರ್ಥ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. When a girl child is educated, she is more independent, confident, and financially strong. Educated women can take better care of their children and handle social issues in a better way. ಮಹಿಳಾ ದಿನಾಚರಣೆ ಅದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದಿನಾಚರಣೆ ನಡೆಯುತ್ತೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ನಮ್ಮಲ್ಲಿ ಎಷ್ಟೋ ಮಹಿಳೆಯರಿಗೆ ತಿಳಿದಿಲ್ಲ. ಬಿಕಾಸ್ ಆಫ್ ಎಜುಕೇಶನ್, ಎಜುಕೇಶನ್ ಲೆಸ್. ಹಾಗಾಗಿ ಆದಷ್ಟು ಈ ಮಹಿಳಾ ದಿನಾಚರಣೆನ ನನ್ನ ಅನಿಸಿಕೆ ಪ್ರಕಾರ ಸ್ಲಮ್ ಏರಿಯಾದಲ್ಲಿರುವಂತ ಮಹಿಳೆಯರ ಮೂಲಕ ಮಾಡಿಸೋದ್ರಿಂದ ನಾವಿನ್ನೂ ಜಾಗೃತರಾಗಿ ನಡ್ಕೋಬಹುದು ಅನ್ನೋದು ನನ್ನ ಅನಿಸಿಕೆ. ಟು ಆಲ್ ದ ಸ್ಟ್ರಾಂಗ್ ಅಂಡ್ ಇನ್ಸ್ಪೈರಿಂಗ್ ವುಮೆನ್ ಹೂ ಫೌಟ್ ಫಾರ್ ದ ಹೋಲ್ ಆಫ್ ಹ್ಯೂಮನ್ ಕೈಂಡ್ ಅಂಡ್ ಮೇಡ್ ದ ವರ್ಲ್ಡ್ ಅ ಬೆಟರ್ ಪ್ಲೇಸ್. ಜೆ ವುಡ್ರೇ ರಿಮರ್ಸಿಯೇ ಟುತ್ ಲೆ ಫೆಮ್ ಫೋರ್ಟ್ ಎ ಇನ್ಸ್ಪಿರಾಂಟ್ ಕಿ ಸೆ ಸೋನ್ ಬ್ಯಾಟು ಫೋರ್ ಕೆ ನೂಸ್ ಏಯೋ ಅ ಮೊನ್ ಮೇಯರ್ ಆಜೋರ್ಡಿ. ಅಕ್ಕಿಯೊಳಗೆ ಅನ್ನವನ್ನು ಮೊದಲಾರು ಕಂಡವರು ಅಕ್ಕರೆಯ ಬರಹಕ್ಕೆ ಮೊದಲಿಗನಾರು ಲೆಕ್ಕವಿರಿಸಿಲ್ಲ ಜಗತ್ತನ್ನಾಗಿ ಬಂಧುಗಳ ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಪ್ರತಿಭೆ ಅನ್ನೋದು ಹೆಣ್ಣು ಗಂಡಿಗೆ ಸೀಮಿತವಾಗಿರಲ್ಲ, ಪ್ರತಿಯೊಬ್ಬ ಕಷ್ಟಪಡ್ತಕ್ಕಂಥವನಿಗೆ ಸಾಧನೆ ಮಾಡ್ತಕ್ಕಂಥವನಿಗೆ ಖಂಡಿತ ಸಿಗುತ್ತೆ. ಸಪೋರ್ಟ್ ದ ವುಮನ್ ಇನ್ ಹರ್ ವರ್ಕ್ಸ್ ಕೆರಿಯರ್ಸ್, ಡೋಂಟ್ ಹರ್ಟ್ ಹರ್ ಹರ್ ಫೀಲಿಂಗ್ಸ್ ಅಂಡ್ ಟ್ರಬಲ್ ಹರ್. ಪ್ರತಿಯೊಬ್ಬ ಮಹಿಳೆಯರು ಕೂಡ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ತಮ್ಮನ್ನ ತಾನು ತೊಡಗಿಸ್ಕೊಂತ ಹೋದ್ರೆ ಅವಳು ತನ್ನ ಪ್ರಗತಿಯೊಂದಿಗೆ ದೇಶದ ಪ್ರಗತಿಗೂ ಸಹ ಒಂದು ಒಂದು ಉನ್ನತ ರೀತಿಯ ಕೊಡುಗೆಯನ್ನ ನೀಡಬಹುದು ಅಂತ. ಸಗಳಂಕೆ ವುಮೆನ್ಸ್ ಡೇಚ ಹಾರ್ದಿಕ್ ಶುಭಕಾಮನೆ ಅನಿ ಮಸ್ತ ಸಗಳಂಕೆ ಶಕ್ತಿ ಅನಿ ತುಂಬಿ ಖುಷ್ ರಾಬಾತಿ ಮಾಗಿ ದುಸರಾ ಖುಷಿ ದಿಯಾ.
ಎಲ್ಲ ಬರೋ ಜಾಬ್ಸ್ನೆಲ್ಲ ಹೇಗೆ ನಾವು ಮನೇಲಿ ಹೇಗೆ ಮಾಡ್ತೀವಲ್ಲ ಅದೇ ಥರ ಇದನ್ನು ಕೂಡ ತುಂಬ ಎಫೆಕ್ಟಿವ್ ಆಗಿ ರೆಸ್ಪಾನ್ಸಿಬಲ್ ಆಗಿ ಒಬ್ಬನೇ ಹ್ಯಾಂಡಲ್ ಮಾಡಬೇಕು ಆ್ಯಸ್ ಎ ವುಮೆನ್ಸ್ ಡೇ ಇರೋದ್ರಿಂದ ಎಲ್ಲರಿಗೂ ಕೂಡ ನನ್ನಿಂದ ಹ್ಯಾಪಿ ವುಮೆನ್ಸ್ ಡೇ ಮೈ ಮೆಸೇಜ್ ಟು ಆಲ್ ದ ವುಮೆನ್ ಔಟ್ ದೇರ್ ಇಸ್ ಟು ಫಾಲೋ ಯುವರ್ ಹಾರ್ಟ್ ಡೂ ವಾಟ್ ಯು ಬಿಲೀವ್ ಇನ್ ಆ್ಯಂಡ್ ಪರ್ಸ್ಯೂ ಇಟ್ We being a woman, nurturing, caring, loving, passionate, go-getter, determined, and doing all this inside us. So let us be proud of being women. We should become more free, strong, gentle, and compassionate. ನಂಜಿಂದಲ್ಲಿ ಮುಖ್ಯವಾಗಿ ನಾನು ಅಂದ್ರೆ ಈ ಲೆವೆಲ್ಗೆ ಅಂದ್ರೆ ಒಂದು ಒಳ್ಳೆ ಶಿಕ್ಷಣ ಪಡ್ಕೊಂಡು ಈ ಲೆವೆಲ್ ಆಗಿ ಇರ್ಬೇಕಂದ್ರೆ ಒಂದು ಉದ್ಯೋಗ ಮಹಿಳೆಯಾಗಿ ಇರ್ಬೇಕು ಅಂತಂದ್ರೆ ನನ್ನ ಮೇನ್ ನಮ್ಮ ತಂದೆನೇ ಕಾರಣ ನಮ್ಮ ತಂದೆ ಮತ್ತೆ ನನ್ನ ಕೈದಂತಹ ನಮ್ಮ ಪತಿ ಯು ಆರ್ ರೆಸ್ಪಾನ್ಸಿಬಲ್ ಫಾರ್ ಯುವರ್ ಓನ್ ಹ್ಯಾಪಿನೆಸ್ ಅಂಡ್ ಯುವರ್ ಲೈಫ್ ಹೆಣ್ಮಗು ಹೆಣ್ಮಕ್ಳು ಅಂದ್ರೆ ಅಯ್ಯೋ ಏನ್ ಮಾಡೋದು ಸಾಕದೆ ಕಷ್ಟ ಅಂತ ಅಂದ್ಕೋಬಾರ್ದು ಹೆಣ್ಮಕ್ಳನ್ನ ಅವ್ರನ್ನು ಚೆನ್ನಾಗಿ ಓದಿಸಿ ಅವ್ರ ಬುದ್ಧಿ ಬರಗಳನ್ನು ಚೆನ್ನಾಗಿ ಅವ್ರ ಅಂತ ಅದೊಂದು ಅರಿವಾಗ ಕೊಟ್ರೆ ಅವರು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗಿಂತ ಏನು ಮರ್ಯಾದಲ್ಲ ಅವ್ರನ್ನ ಹೇಳ್ಕೊಂತ ಚೆನ್ನಾಗಿ ಅವರು In today's world, we talk about women empowerment as it is the need of the hour. Bring your children up genderlessly. Hopefully, in a few decades, we shall be celebrating only a Human's Day. ಪ್ರತಿಯೊಬ್ಬರಲ್ಲೂ ಒಂದು ಸುಪ್ತವಾದ ಪ್ರತಿಭೆ ಇದ್ದೇ ಇರುತ್ತೆ ಆ ಪ್ರತಿಭೆಯನ್ನು ಹೊರಗೆ ತೆಗಿಬೇಕಾದ್ರೆ ನೀವು ಮೊದಲು ಚಿಂತನಶೀಲರಾಗಬೇಕು ಜೊತೆಗೆ ಚೈತನ್ಯವನ್ನು ಹೊಂದಬೇಕು It's not how world or people look at us, but how we feel about ourselves that makes us proud every single effort which we put. I wish all cute, lovely, அனைவருக்கும் மங்கள் தினம் வாழ்த்துக்கள் Happy Women's Day to everybody. Happy Women's Day. எல்லாருக்கும் Happy Women's Day. All the women out there, Happy Women's Day. Happy Women's Day to all. Happy Women's Day, Mama. எல்லாருக்கும் மகிழா தினாச்சரணைய சுபாஷயங்களும் ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ಎಲ್ಲರಿಗೂ ಮಹಿಳಾ ಅಂತಾರಾಷ್ಟ್ರೀಯ ದಿನಾಚರಣೆ ಶುಭಾಶಯಗಳು ಹ್ಯಾಪಿ ವುಮೆನ್ಸ್ ಡೇ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು ಹ್ಯಾಪಿ ವುಮೆನ್ಸ್ ಡೇ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲ ಮಹಿಳೆಯರಿಗೂ ಕೂಡ ವಿಶ್ವ ಮಹಿಳಾ ದಿನದ ಶುಭಾಶಯಗಳು ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಹ್ಯಾಪಿ ವುಮೆನ್ಸ್ ಡೇ ಎಲ್ಲರಿಗೂ ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು ನಮ್ಮ ದೇಶದ ಎಲ್ಲ ಮಹಿಳೆಯರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು ನನ್ನ ಮನಸ್ಸಿನ ಅಂಕಣದಲ್ಲಿ ಹಲವು ಚಿತ್ತಾರಗಳು ಚಿತ್ರ ವಿಚಿತ್ರ ರೂಪದಲ್ಲಿ ರೂಪುರೇಷೆಗಳನ್ನು ಹಾಕುತ್ತಿರಲು ತುಟಿಯ ಅಂಚಿನಲ್ಲಿ ಸಿಲುಕಿದ ಆ ಪ್ರಶ್ನೆಗಳಿಗೆ ಈ ದಿನ ಉತ್ತರ ಸಿಕ್ಕಬಹುದೇ ಸ್ತ್ರೀ ಬಹುರೂಪಿ ಅವಳಲ್ಲಿ ಚಿಂತನೆ ಆಲೋಚನೆ ಮಾತು ಭಾವ ಭಯ ಆತಂಕ ಅನುರಾಗ ಉಡುಗೆ ತೊಡುಗೆ ಎಲ್ಲವೂ ಪ್ರಾಪಂಚಿಕವೇ ನೋಡುಗರಿಗೆ ಕುತೂಹಲ ಏನನ್ನೋ ಹೆಕ್ಕಿ ತೆಗೆಯುವ ಹಂಬಲ ಏಕೊಮ್ಮೆ ಸ್ವೀಕರಿಸಬಾರದು ಅವಳ ಆ ಅನುದಿನದ ಅಂತರಾಳ ಧನ್ಯವಾದಗಳು ಮತ್ತೊಮ್ಮೆ ಎಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು